ಎಲ್ಲಾ ಕಡೆ ಬಾಲ್ಡ್ನೆಸ್ ಅನ್ನೋದು ಪ್ರಾಬ್ಲಮ್ ಆಗ್ತಾ ಇದೆ. ತಲೆಯ ನೆತ್ತಿ ಹತ್ರ ಕೂದಲುದ್ರೋದು, ತುಂಬಾ ಕೂದಲು ಉದುರ್ತಾ ಇದೆ ಅಂತ ತರತರತರವಾರಿ ಶಾಂಪುಗಳನ್ನ ಯೂಸ್ ಮಾಡೋದು, ಕೂದಲ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿ ಇರೋ ಕೂದಲನ್ನು ತುಂಬಾ ಜನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಯಾರಲ್ಲಿ ಹಾರ್ಮೋನ್ ವ್ಯತ್ಯಾಸ ಇರುತ್ತೆ ದೇಹದಲ್ಲಿ ಅಂತವರಲ್ಲಿ ಬೇಗ ಕೂದಲುದ್ರೋ ಅಂತದ್ದು ಜಾಸ್ತಿ ಆಗುತ್ತೆ. ನೀವು ಮದುವೆ ಸಹಿತ ಆಗಿರಲ್ಲ, ತಲೆ ಕೂದಲು ಫುಲ್ ಬೋರ್ಡ್ ಆಗಿ ಕೂದಲುದ್ರತಾ ಇರುತ್ತೆ, ತುಂಬಾ ಚಿಕ್ಕ ವಯಸ್ಸಲ್ಲೇ ಬಿಳಿ ಕೂದಲು ಬರುವಂತದ್ದು. ಸೊ ಕೂದಲಿಗೆ ಯಾರು ಎಣ್ಣೆ ಹಾಕ್ಬೇಕು, ಎಷ್ಟು ಹಾಕ್ಬೇಕು ಅಂತ ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ. ನಮಸ್ಕಾರ, ನಾನು ಡಾಕ್ಟರ್ ಅನಿತಾ ಭಟ್. ಶತಾಯು ಆಯುರ್ವೇದನಲ್ಲಿ ಸೀನಿಯರ್ ಫಿಸಿಷಿಯನ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸುಮಾರು 23 ವರ್ಷಗಳಿಂದ ನಾನು ಆಯುರ್ವೇದವನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಬಹಳಷ್ಟು ಜನ ನನ್ನ ಹತ್ರ ಬರೋದು ಒಂದು ಮೇನ್ ಸಮಸ್ಯೆಗೆ ಅಂದ್ರೆ ತಲೆ ಕೂದಲು ಉದುರ್ತಾ ಇದೆ ಅಂತ. ಪ್ರತಿದಿನ ನೋಡ್ತಾನೆ ಇರ್ತೀವಿ ಮನೆಯಲ್ಲಿ, ಬಹಳಷ್ಟು ಮಹಿಳೆಯರು ಇರಬಹುದು, ಪುರುಷರು ಇರಬಹುದು, ಎಲ್ಲಾ ಕಡೆ ಬಾಲ್ಡ್ನೆಸ್ ಅನ್ನೋದು ಪ್ರಾಬ್ಲಮ್ ಆಗ್ತಾ ಇದೆ. ಅದರಲ್ಲೂ ಮಹಿಳೆಯರಲ್ಲಿ ಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್ ಅಂದ್ರೆ ತಲೆಯ ನೆತ್ತಿ ಹತ್ರ ಕೂದಲುದ್ರೋದು, ತುಂಬಾ ಕೂದಲುದ್ರತಾ ಇದೆ ಅಂತ ತರತರತರವಾರಿ ಶಾಂಪುಗಳನ್ನ ಯೂಸ್ ಮಾಡೋದು ಅಥವಾ ಹೇರ್ ಆಯಿಲ್ ನ ಯೂಸ್ ಮಾಡೋದು, ಅವರ ಕೂದಲ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿ ಇರೋ ಕೂದಲನ್ನು ತುಂಬಾ ಜನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಸೊ ಇವತ್ತು ನಾನು ನಿಮ್ಗೆ ಏನ್ ತಿಳಿಸ್ಕೊಡ್ತೀನಿ ಅಂದ್ರೆ, ಮೇನ್ ಆಗಿ ಕೂದಲು ಉದುರುತ್ತಾ ಇರೋದು ಯಾವ ಸಮಸ್ಯೆಯಿಂದ ಮತ್ತೆ ಅದನ್ನ ಸುಲಭವಾಗಿ ಹೇಗೆ ಪರಿಹಾರ ಮಾಡ್ಕೋಬಹುದು ಅಂತ. ಸೊ ನನ್ನ 23 ವರ್ಷ ಪ್ರಾಕ್ಟೀಸ್ ಅಲ್ಲಿ ನಾನು ನೋಡಿರೋ ಹಾಗೆ ತಲೆ ಕೂದಲು ಉದುರೋದಕ್ಕೆ ಅನೇಕ ಕಾರಣಗಳಿರ್ತವೆ. ಕಾಮನ್ ಆಗಿ ನಿಮ್ಗೆ ಗೊತ್ತಿದ್ದಂಗೆನೆ, ನಮ್ಮಲ್ಲಿ ವಾಟರ್ ಚೇಂಜ್ ಆದ್ರೆ, ಸ್ಟ್ರೆಸ್ ಲೆವೆಲ್ ಜಾಸ್ತಿ ಇದ್ರೆ, ಅಥವಾ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಅಂದ್ರೆ ನಾವು ತಿನ್ನೋ ಆಹಾರದಲ್ಲಿ ಒಳ್ಳೆಯ ಪೋಷಕಾಂಶ ಇಲ್ಲ ಅಂದ್ರೆ ಅಂತಹ ಸಮಯದಲ್ಲಿ ಕೂದಲು ಉದುರುತ್ತೆ. ಆದ್ರೆ ಇದಕ್ಕಿಂತ ಮುಖ್ಯವಾಗಿರುವ ಅಂಶವನ್ನ ನಾವು ಯಾವಾಗ ನೆಗ್ಲೆಕ್ಟ್ ಮಾಡ್ತೀವಿ ಅಂದ್ರೆ, ಯಾರಲ್ಲಿ ಹಾರ್ಮೋನ್ ವ್ಯತ್ಯಾಸ ಇರುತ್ತೆ ದೇಹದಲ್ಲಿ ಅಂತವರಲ್ಲಿ ಬೇಗ ಕೂದಲು ಉದುರುವಂಥದ್ದು ಜಾಸ್ತಿ ಆಗತ್ತೆ. ಅದರಲ್ಲೂ ನೀವು ನೋಡಿರಬಹುದು, ಮಹಿಳೆಯರಲ್ಲಿ ಪುರುಷ ತರ ನೆತ್ತಿಯ ಹತ್ರ ಕೂದಲು ಉದುರೋದನ್ನ ನಾವು ಟೆಸ್ಟೋಸ್ಟಿರಾನ್ ಡಾಮಿನೆನ್ಸ್ ಅಥವಾ PCOS ನ ಸಮಸ್ಯೆ ಇದ್ದಾಗ ಮಹಿಳೆಯರಲ್ಲಿ ಈ ರೀತಿ ಕೂದಲ ಉದುರ್ತಾ ಹೋಗುತ್ತೆ. ಅದರಲ್ಲೂ ಪುರುಷರಲ್ಲಿ ಟೆಸ್ಟೋಸ್ಟಿರಾನ್ ಲೆವೆಲ್ ಜಾಸ್ತಿ ಆದಾಗ ಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್ ಅಂತ ಹೇಳ್ತೀವಿ. ಅಂದ್ರೆ ಸುಮಾರು 30 ವರ್ಷದಲ್ಲೇ, ಇನ್ನು ಮದುವೆ ಸಹಿತ ಆಗಿರಲ್ಲ, ತಲೆ ಕೂದಲು ಫುಲ್ ಬೋರ್ಡ್ ಆಗಿ ಕೂದಲುದುರ್ತಾ ಇರುತ್ತೆ. ಎಷ್ಟೊಂದು ಜನ ಆರ್ಟಿಫಿಷಿಯಲ್ ಕೂದಲಿಗೆ ಮತ್ತೆ ವಿಗಿಗೆ ಮೊರೆ ಹೋಗ್ತಾರೆ. ಆದ್ರೆ ನಿಮ್ಗೆ ಕರೆಕ್ಟ್ ಆಗಿ ಕೂದಲು ಇರೋದನ್ನ ಇಟ್ಕೋಬೇಕು ಅಂತಂದ್ರೆ, ಹೆರಿಡಿಟರಿ ಫ್ಯಾಕ್ಟರ್ ಇಲ್ಲ ಅಂತಂದ್ರೆ, ನೀವು ಕೆಲವೊಂದು ಅನೇಕ ಚೇಂಜಸ್ ನ ಮಾಡ್ಕೊಂಡ್ರೆ, ನಿಮ್ಮ ಫುಡ್ ಹ್ಯಾಬಿಟ್ಸ್ ಅಲ್ಲಿ ಹಾರ್ಮೋನ್ ಅನ್ನ ಬ್ಯಾಲೆನ್ಸ್ ಮಾಡ್ಕೊಂಡ್ರೆ ಮತ್ತೆ ಕೆಲವೊಂದು ಸಿಂಪಲ್ ಸೂತ್ರಗಳನ್ನ ಬಳಸ್ತಾ ಹೋದ್ರೆ ಕೂದಲನ್ನ ಸುರಕ್ಷವಾಗಿ ಇಟ್ಕೋಬಹುದು. ಸೊ ಮೊದಲನೆಯದಾಗಿ ಆಹಾರದಲ್ಲಿ ಏನ್ ವ್ಯತ್ಯಾಸ ಮಾಡ್ಬೇಕು ಅಂತ ನೋಡೋಣ. ನಮ್ಮ ದೇಹಕ್ಕೆ ಅನೇಕ ಪ್ರೋಟೀನ್ ಮತ್ತೆ ವಿಟಮಿನ್ ನ ಅಂಶ ಬೇಕಾಗಿರುತ್ತೆ. ಸೊ ಕೂದಲು ಸಹಿತ ಅನೇಕ ಪ್ರೋಟೀನ್ ನ ಅಂಶದಿಂದ ಮಾಡಲ್ಪಟ್ಟಿರುತ್ತೆ. ಹಾಗಾಗಿ ಯಾರಿಗೆ ತುಂಬಾ ಕೂದಲು ಉದುರ್ತಾ ಇದೆ ಅಂತವರು ದಿನ ರಾತ್ರಿ ಒಂದು 5 ಬಾದಾಮಿಯನ್ನ ನೆಲೆಸಿ ತಗೋಬೇಕು, ಜೊತೆಗೆ ಮೊಳಕೆ ಕಾಳುಗಳನ್ನ ತಗೊಳ್ತಾ ಬರಬೇಕು. ಮೊಟ್ಟೆಯನ್ನ ತಗೋಬಹುದು, ಅವಕಾಡೋವನ್ನ ತಗೋಬಹುದು. ಇದರಲ್ಲಿರುವಂತಹ ಸೆಲೆನಿಯಂ ಇರಬಹುದು, ಜಿಂಕ್ ನ ಅಂಶ ಇರಬಹುದು, ಬಹಳಷ್ಟು ಪೋಷಕಾಂಶಗಳು ಕೂದಲ ಬುಡವನ್ನ ಗಟ್ಟಿ ಮಾಡ್ತಾ ಬರುತ್ತೆ. ಇದಲ್ದೇನೆ ಫುಡ್ ಅಲ್ಲಿ ಕೆಲವರು ಈಗ ನಾನ್ ವೆಜಿಟೇರಿಯನ್ ಇದ್ರೆ ಫಿಶ್ ನ ಸೇವನೆ ಮಾಡಬಹುದು, ಇಲ್ಲ ಅಂದ್ರೆ ಆಂಟಿ ಆಕ್ಸಿಡೆಂಟ್ ಗಳು ಜಾಸ್ತಿ ಇರುವಂತದ್ದು ಅಂದ್ರೆ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಜಾಸ್ತಿ ಇರುವಂತಹ ಕೆಲವು ಫುಡ್ ಗಳನ್ನ, ಕಾಳುಗಳನ್ನ, ಮತ್ತೆ ಈ ಬೀಜಗಳು ಬರ್ತಾ ಇರುತ್ತೆ ಈ ನಡುವೆಗೆ ಎಲ್ಲಾ ಕಡೆ ನೀವು ನೋಡಿರ್ಬೋದು, ಸೀಡ್ಸ್ ಅಂದ್ರೆ ಸನ್ಫ್ಲವರ್ ಸೀಡ್ಸ್, ಫೆನೆಲ್ ಸೀಡ್ಸ್, ಅದೆಲ್ಲ ಸೀಡ್ಸ್ ಗಳನ್ನ ನೀವು ಸೇವನೆ ಮಾಡಬಹುದು. ಫ್ಲಾಕ್ಸ್ ಸೀಡ್ನ ಅಂದ್ರೆ ಅಗಸೆ ಬೀಜವನ್ನ ಸೇವನೆ ಮಾಡಬಹುದು. ಇದೆಲ್ಲದೂ ನಿಮಗೆ ದಟ್ಟವಾಗಿರುವ ಕೂದಲನ್ನ ಇಡೋಕೆ ಹೆಲ್ಪ್ ಮಾಡ್ತಾ ಬರುತ್ತೆ. ಇದಲ್ದೇನೆ ಯಾವಾಗ ಹಾರ್ಮೋನಲ್ ಬ್ಯಾಲೆನ್ಸ್ ತುಂಬಾ ಜಾಸ್ತಿ ಇದೆ ಅಂದ್ರೆ ಮಹಿಳೆಯರಲ್ಲಿ PCOS ನ ಸಮಸ್ಯೆ ಇತ್ತು ಅಥವಾ ಪುರುಷರಲ್ಲಿ ಸಿಕ್ಕಾಪಟ್ಟೆ ಬಾಲ್ಡ್ನೆಸ್ ಇದೆ ಅಂದ್ರೆ ನಾವು ಹಾರ್ಮೋನ್ ನ ವ್ಯತ್ಯಾಸ ಇದೆ ಅಂತ ನೋಡ್ತೀವಿ. ಇಂತಹದ್ರಲ್ಲಿ ಆಯುರ್ವೇದದಲ್ಲಿ ನಾವು ಪಂಚಕರ್ಮ ಚಿಕಿತ್ಸೆಯನ್ನ ಮಾಡ್ತಾ ಬರ್ತೀವಿ. ಇದು ಸುಮಾರು 10 ದಿನಗಳ ದೇಹವನ್ನ ಶುದ್ಧೀಕರಣ ಮಾಡುವಂತಹ ಚಿಕಿತ್ಸೆ. ಸೊ ಈ 10 ಡೇಸ್ ಅಲ್ಲಿ ಅವರ ದೇಹದಲ್ಲಿರುವ ಹಾರ್ಮೋನ್ ವ್ಯತ್ಯಾಸವನ್ನ ನಾವು ಸರಿ ಮಾಡ್ತಾ ಬರ್ತೀವಿ. ಇದು ಮಾಡೋದ್ರಿಂದ ಅವರಲ್ಲಿ ಕೂದಲು ಉದುರುವ ಸಮಸ್ಯೆಯನ್ನ ತಡೆಗಟ್ಟಬಹುದು. ಇದಲ್ಲದೆ ಆಯುರ್ವೇದದಲ್ಲಿ ಬಹಳಷ್ಟು ಚಿಕಿತ್ಸೆಗಳಿದೆ. ಈಗ ಅರ್ಲಿ ಗ್ರೇಯಿಂಗ್ ಆಫ್ ಹೇರ್ ಅಂತ ಹೇಳ್ತೀವಿ, ಅಂದ್ರೆ ತುಂಬಾ ಚಿಕ್ಕ ವಯಸ್ಸಲ್ಲೇ ಬಿಳಿ ಕೂದಲು ಬರುವಂತದ್ದು, ತುಂಬಾ ಕೂದಲು ಉದುರ್ತಾ ಇದ್ರೆ ಶಿರೋಧಾರ ಅಥವಾ ನಸ್ಯ ಈ ರೀತಿಯಾಗಿರುವಂತಹ ಪಂಚಕರ್ಮ ಚಿಕಿತ್ಸೆಯನ್ನ ಮಾಡ್ತಾ ಬರ್ತೀವಿ. ಇದರಿಂದ ಸಹಿತ ತುಂಬಾ ಕೂದಲು ಉದುರೋದನ್ನ ನಾವು ತಡೆಗಟ್ತಾ ಬರಬಹುದು. ಇದಲ್ಲದೆ ನೀವು ನೋಡಿರ್ತೀರಾ, ಬಹಳಷ್ಟು ಜನ ಎವ್ರಿ ಟೈಮು ಹೊಸ ಹೊಸ ಆಡ್ ನೋಡ್ತಾರೆ, ಆಯಿಲ್ಸ್ ಅನ್ನ ತಗೊಳ್ತಾನೆ ಇರ್ತಾರೆ. ಸೊ ಕೂದಲಿಗೆ ಯಾರು ಎಣ್ಣೆ ಹಾಕ್ಬೇಕು, ಎಷ್ಟು ಹಾಕ್ಬೇಕು ಅಂತ ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ. ನಾವು ಆಯುರ್ವೇದದಲ್ಲಿ ವಾತ ಪಿತ್ತ ಕಫ ಅಂತ ಬಾಡಿನ 3 ಟೈಪ್ ಆಗಿ ಡಿವೈಡ್ ಮಾಡ್ತಾ ಬರ್ತೀವಿ. ಸೊ ಯಾರಿಗೆ ಪಿತ್ತ ಪ್ರಕೃತಿ ಇರುತ್ತೆ ಅಂತವರಲ್ಲಿ ನೀವು ನೋಡಿರ್ಬೋದು, ಕೂದಲು ಸ್ವಲ್ಪ ಕೆಂಚಾಗಿರುತ್ತೆ, ಅವರಿಗೆ ಕೂದಲು ಸ್ವಲ್ಪ ತೆಳುವಾಗಿರುತ್ತೆ, ಮತ್ತೆ ಅವರಿಗೆ ಬೇಗ ತಲೆ ನೆರೆ ಬರುವಂತದ್ದು ಅಂದ್ರೆ ತುಂಬಾ ಬೇಗ ಅವರಿಗೆ ಬಿಳಿ ಕೂದಲಾಗುವಂಥದ್ದು ಪಿತ್ತ ಪ್ರಕೃತಿಯವರಲ್ಲಿ ಇರುತ್ತೆ.
ಯಾರು ವಾತ ಪ್ರಕೃತಿ ಇರ್ತಾರೆ ಅವರಲ್ಲಿ ಕರ್ಲಿ ಹೇರ್ ಇರುವಂತದ್ದು, ಅವರಿಗೆ ಫ್ರಿಜ್ಜಿ ಹೇರ್ ಜಾಸ್ತಿ ಇರುವಂತದ್ದು ಇರುತ್ತೆ. ಕಫ ಪ್ರಕೃತಿ ಇರೋರಿಗೆ ತಲೆ ಕೂದಲು ಸ್ವಲ್ಪ ಜಾಸ್ತಿ ಆಯಿಲಿ ಇರುತ್ತೆ, ಹಾಗಾಗಿ ಅಂತವರು ತುಂಬಾ ಆಯಿಲ್ ಅನ್ನ ಯೂಸ್ ಮಾಡಬಾರದು. ಅವರು ಯೂಸ್ ಮಾಡೋದಾದ್ರೆ ಪ್ರಿಫರಬಲಿ ಆಲ್ಮಂಡ್ ಆಯಿಲ್ ಅನ್ನ ವಾರದಲ್ಲಿ 2 ದಿನ ಆ ರೀತಿ ಯೂಸ್ ಮಾಡಿದ್ರೆ ಸಾಕು. ಆದ್ರೆ ವಾತ ಪ್ರಕೃತಿ ಇರೋರು ಸ್ಕ್ಯಾಲ್ಪ್ ತುಂಬಾ ಡ್ರೈ ಇರುತ್ತೆ, ಹಾಗಾಗಿ ಅವರು ರೆಗ್ಯುಲರ್ ಆಗಿ ಆಲ್ಟರ್ನೇಟ್ ಡೇ ಅಥವಾ ಡೈಲಿ ತಲೆಗೆ ಎಣ್ಣೆಯನ್ನ ಹಾಕ್ಬೋದು. ಪಿತ್ತ ಪ್ರಕೃತಿ ಇರೋರಲ್ಲಿ ತಲೆ ತುಂಬಾ ಸ್ವೆಟ್ ಆಗುತ್ತೆ, ಅವರ ಬಾಡಿನಲ್ಲಿ ಪಿತ್ತ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಬಿಸಿಲಿಗೆ ಹೋದ್ರೂ ಸ್ವೆಟ್ ಆಗುವಂಥದ್ದು, ಹಾಗಾಗಿ ಅವರು ತುಂಬಾ ಆಯಿಲ್ ಯೂಸ್ ಮಾಡಿದಾಗ ಅವ್ರಿಗೆ ಇನ್ನು ಜಾಸ್ತಿ ಸ್ಟಿಕ್ಕಿ ಅನ್ಸುತ್ತೆ. ಹಾಗಾಗಿ ಅವರು ಸಹಿತ ತಲೆಗೆ ಎಣ್ಣೆ ಹಾಕಿದ್ರು 1 ಅವರ್ ತಲೆಗೆ ಎಣ್ಣೆ ಹಚ್ಚಿ ನಂತರ ತಲೆಗೆ ಸ್ನಾನ ಮಾಡ್ತಾ ಹೋಗ್ಬೇಕು. ಸೊ ಈ ರೀತಿ ನಿಮ್ಮ ದೇಹ ಪ್ರಕೃತಿಗೆ ಅನುಗುಣವಾಗಿ ನೀವು ಆಯಿಲ್ ಅಪ್ಲಿಕೇಶನ್ ಅನ್ನ ಮಾಡ್ತಾ ಬಂದ್ರೆ ನೀವು ಹೆಚ್ಚಿಗೆ ಕೂದಲನ್ನ ನೀಟ್ ಆಗಿ ಇಟ್ಕೋಬಹುದು. ಇದಲ್ಲದೆ ಮನೆಯಲ್ಲಿ ಸಿಗುವಂತ ಶುದ್ಧ ಕೊಬ್ಬರಿ ಎಣ್ಣೆಯನ್ನ ಯೂಸ್ ಮಾಡಬಹುದು. ನೀವು ಅದಕ್ಕೆ ಮನೆಯಲ್ಲಿ ಕರಿಬೇವನ್ನಾಗ್ಲಿ, ದಾಸವಾಳ ಎಲೆ ಅಥವಾ ಆಲೋವರ್ ಅನ್ನ ಹಾಕಿ ಅಥವಾ ಜೀರಿಗೆಯನ್ನ ಹಾಕಿ ಮೆಂತಿಯನ್ನ ಹಾಕಿ ನೀವೇ ಆಯಿಲ್ ಅನ್ನ ತಯಾರಿಸ್ಕೊಂಡು ಸಹಿತ ಯೂಸ್ ಮಾಡ್ತಾ ಬರಬಹುದು. ಇದಲ್ಲದೆ ಮನೆಯಲ್ಲೇನೆ ನೀವು ಒಂದು ಹೇರ್ ಪ್ಯಾಕ್ ಅನ್ನ ಮಾಡ್ಕೋಬಹುದು. ನಾನ್ ವೆಜಿಟೇರಿಯನ್ ಯೂಸ್ ಮಾಡೋರು ಮೊಟ್ಟೆಯ ಬಿಳಿ ಭಾಗವನ್ನ, ಪ್ರೋಟೀನ್ ಹೆಚ್ಚಿಗೆ ಇರೋದ್ರಿಂದ ಮೊಟ್ಟೆಯ ಬಿಳಿ ಭಾಗವನ್ನ ಒಂದು ಸ್ವಲ್ಪ ಓಟ್ಸ್ ಅನ್ನ ಸೇರಿಸಿ ಮಿಕ್ಸ್ ಮಾಡಿ ತಲೆಗೆ ಪ್ಯಾಕ್ ಆಗಿ ಅಪ್ಲೈ ಮಾಡಿ ತಲೆಯನ್ನ ಹೇರ್ ವಾಶ್ ಮಾಡಬಹುದು. ನೀವು ಯಾವುದೇ ರೀತಿ ಕಂಡೀಷನರ್ ಅನ್ನು ಸಹಿತ ಯೂಸ್ ಮಾಡೋದು ಬೇಕಾಗಲ್ಲ. ಇದರಿಂದ ನಿಮ್ಮ ಕೂದಲಿಗೆ ಬಹಳಷ್ಟು ಶೈನಿಂಗ್ ಬರ್ತಾ ಹೋಗುತ್ತೆ. ಬಟ್ ಯಾರು ನಾನ್ ವೆಜಿಟೇರಿಯನ್ ಯೂಸ್ ಮಾಡಲ್ಲ ಅಂಥವರಲ್ಲಿ ನೀವು ಆಲೋವೆರಾ ಜೆಲ್ಲಿಗೆ ಒಂದು ಸ್ವಲ್ಪ 2 ಅಥವಾ 3 ಡ್ರಾಪ್ ಆಲ್ಮಂಡ್ ಆಯಿಲ್ ಅನ್ನು ಹಾಕಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ಇದಕ್ಕೆ ಆಮಲಕಿ ಅಥವಾ ನೆಲ್ಲಿಕಾಯಿ ಪೌಡರ್ ಅನ್ನ ಮಿಕ್ಸ್ ಮಾಡಿ ತಲೆಯ ಬುಡಕ್ಕೆ ಹಚ್ಚಿ ಸುಮಾರು 1 ತಾಸು ಹಾಗೆ ಇಡಬೇಕು. ಇಟ್ಬಿಟ್ಟು ನಂತರ ಹೇರ್ ವಾಶ್ ಮಾಡಬಹುದು. ಇದಲ್ಲದೇನೆ ಯಾರಿಗೆ ತುಂಬಾ ಸ್ವೆಟಿ ಇರುತ್ತೆ ಪಿತ್ತ ಪ್ರಕೃತಿಯವರಲ್ಲಿ ಮತ್ತೆ ಕಫ ಪ್ರಕೃತಿ ಯಾರಿಗೆ ತುಂಬಾ ಆಯಿಲಿ ಇರುತ್ತೆ ಅಂತವರ ತಲೆಯಲ್ಲಿ ತುಂಬಾ ಡ್ಯಾಂಡ್ರಫ್ ಆಗುತ್ತೆ, ಅಂದ್ರೆ ಅವರು ತುಂಬಾ ಕ್ಲೀನ್ ಆಗಿ ಹೇರ್ ವಾಶ್ ಮಾಡಿಲ್ಲ ಅಂದ್ರೆ ಅವರಿಗೆ ಡ್ಯಾಂಡ್ರಫ್ ಆಗುತ್ತೆ. ಈ ರೀತಿ ಸಮಸ್ಯೆ ಇರೋರು ಸ್ವಲ್ಪ ಹುಳಿ ಮೊಸರಿಗೆ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡಿ ಜೀರಿಗೆ ಮತ್ತೆ ಮೆಂತ್ಯ ಪೌಡರ್ ಅನ್ನ ಮಿಕ್ಸ್ ಮಾಡಿ ತಲೆಗೆ ಸ್ಕ್ಯಾಲ್ಪಿಗೆ ಅಪ್ಲೈ ಮಾಡೋದ್ರಿಂದ ಅವರು ಡ್ಯಾಂಡ್ರಫ್ ನ ನಿವಾರಣೆ ಮಾಡ್ಕೋಬಹುದು, ಜೊತೆಗೆ ಹೇರ್ ಫಾಲ್ ಅನ್ನ ಕಂಟ್ರೋಲ್ ಮಾಡಬಹುದು. ನೋಡಿದ್ರಲ್ಲ ವೀಕ್ಷಕರೆ, ಮನೆಯಲ್ಲೇ ಇಷ್ಟೆಲ್ಲ ಉಪಯುಕ್ತತೆ ಇರುವಂತಹ ಎಷ್ಟೊಂದು ಸಾಮಗ್ರಿಗಳು ನಮ್ಮ ಹತ್ರ ಇರ್ತವೆ. ಸೊ ಇದರಿಂದ ಬಹಳಷ್ಟು ಜನ ಹೇರ್ ಫಾಲ್ ಅನ್ನ ನಿವಾರಣೆ ಮಾಡ್ಕೋಬಹುದು. ಇದಲ್ದೇನೆ ತುಂಬಾ ಇಂಟೆನ್ಸ್ ಆಗಿ ಹೇರ್ ಫಾಲ್ ಆಗ್ತಾ ಇದೆ, ನಾನು ಏನೇ ಮಾಡಿದ್ರು ಮನೆಯಲ್ಲಿ ಮನೆ ಮದ್ದು ಮಾಡ್ಕೊಂಡ್ರು ಹೇರ್ ಫಾಲ್ ಆಗ್ತಾ ಇಲ್ಲ ಅಂದ್ರೆ ಕೆಳಗೆ ಕಂಡಿರುವ ದೂರವಾಣಿಯಲ್ಲಿ ನಮ್ಮ ಡಾಕ್ಟರ್ಸ್ಗಳು ನಿಮ್ಗೆ ಸಿಗ್ತಾರೆ. ಡಾಕ್ಟರ್ ಅನ್ನ ಮೀಟ್ ಮಾಡಿ ಯಾವ ರೀಸನ್ ಇಂದ ಆಗ್ತಾ ಇದೆ, PCOD ಇದೆಯಾ, ಹಾರ್ಮೋನ್ನ ವ್ಯತ್ಯಾಸ ಇದೆಯಾ, ತುಂಬಾ ಹೈ ಲೆವೆಲ್ ಟೆಸ್ಟೋಸ್ಟಿರೋನ್ ಇದೆಯಾ, ಈ ರೀತಿ ಇದ್ರೆ ಆಯುರ್ವೇದದಲ್ಲಿ ಯಾವ ಚಿಕಿತ್ಸೆಯನ್ನ ತಗೋಬಹುದು ಅಂತ ನೀವು ಅವರನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಇದಲ್ದೇನೆ ಹೇರ್ ಫಾಲ್ ಇದ್ರೆ ಚಿಂತೆ ಮಾಡೋದ್ರಿಂದ ಇನ್ನೊಂದಷ್ಟು ಕೂದಲು ಉದುರತ್ತೆ, ಅದ್ರ ಬದಲು ಸುಲಭವಾಗಿ ರೆಗ್ಯುಲರ್ ಆಗಿ ಅದಕ್ಕೆ ಆರೈಕೆ ಮಾಡ್ತಾ ಬಂದ್ರೆ, ಎಷ್ಟೊಂದ್ ಜನ ಅನ್ಕೊಂಡಿದ್ದಾರೆ ಒಂದ್ಸತಿ ಕೂದಲು ಉದುರದ ಮೇಲೆ ಬರೋದಿಲ್ಲ ಅಂತ, ಖಂಡಿತವಾಗ್ಲೂ ಇಲ್ಲ. ನಿಮ್ಮ ದೇಹದಲ್ಲಿ ರೀಜನರೇಷನ್ ಗ್ರೋತ್ ಮಾಡುವಂತಹ ಅನೇಕ ಕೆಪಾಸಿಟಿ ಇದೆ. ಸೊ ನಿಮ್ಮ ಜೀರ್ಣಕ್ರಿಯೆ ಸರಿ ಇಟ್ಕೊಂಡ್ರೆ, ಕಾನ್ಸ್ಟಿಪೇಷನ್ ಇಲ್ದೇನೆ ಒಳ್ಳೆಯ ಊಟ ಆಹಾರವನ್ನ ಸೇವನೆ ಮಾಡಿದ್ರೆ, ಹೈ ಪ್ರೋಟೀನ್ ಡಯೆಟ್ ಅನ್ನ ತಗೊಳ್ತಾ ಬಂದು ನಿಮ್ಮ ಆರೋಗ್ಯವನ್ನ ಉತ್ತಮ ಸ್ಥಿತಿಯಲ್ಲಿ ಇಟ್ಕೊಂಡ್ರೆ ಕೂದಲು ಬಹಳ ಚೆನ್ನಾಗಿ ಇರುತ್ತೆ. ಸೊ ಇದು ಇವತ್ತಿನ ನಿಮ್ಮ ವಿಡಿಯೋ ಕೂದಲು ಉದುರೋ ಬಗ್ಗೆ ಮತ್ತೆ ಏನಕ್ಕೆ ಕೂದಲು ಉದುರೋದು ಅನ್ನೋದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮ ಫ್ರೆಂಡ್ಸ್ಗೆ ಮತ್ತೆ ಫ್ಯಾಮಿಲಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ, ಲೈಕ್ ಮಾಡಿ.